ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಆ್ಯಪ್ ಬಗ್ಗೆ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ. ಹೌದು, ಇವತ್ತು ನಮ್ಮ ಕರ್ನಾಟಕದಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತೇಳಿ, ಕರ್ನಾಟಕ ಮಾತ್ರ ಅಲ್ಲ, ಆಲ್ ಓವರ್ ಇಂಡಿಯಾದಲ್ಲಿ ಈಗ ಹೈಯೆಸ್ಟಾಗಿ ಮಾಡ್ತಾ ಇರುವಂತಹ ಮೊದಲನೇ ಕಾರ್ಯವಾಗಿಬಿಟ್ಟಿದೆ. ಏನು ಗೊತ್ತಾ, ಫಸ್ಟ್ ಪಿ ಸಿ ಸೆಕೆಂಡ್ ಪಿ ಸಿ ಎಜುಕೇಷನ್ ಮಾಡಿಬಿಟ್ಟು ನಂತರ ಏನು ಮಾಡ್ತಾರೆ, ಎಜುಕೇಷನ್ ಡ್ರಾಪ್ ಮಾಡಿಬಿಟ್ಟು ನಂತರ ಬೇರೆ ಹೊರಗಡೆ ಎಲ್ಲಾದರೂ ಕೆಲಸಕ್ಕೆ ಹೋಗ್ತಾರೆ ಅನ್ನೋಂತಹ ಒಂದು ವಿಚಾರ ಈಗ ಕಾಮನ್ ಆಗಿಬಿಟ್ಟಿದೆ ನಮ್ಮ ಈ ಕರ್ನಾಟಕದಲ್ಲಿ. ಕಾಮನ್ ಆಗಿಬಿಟ್ಟಿದೆ. ಇಲ್ಲಿ ಏನು ಗೊತ್ತಾ ವಿಷಯ, ನಾವು ಇಲ್ಲಿ ಎಜುಕೇಷನ್ ಈ ಹಣ ಇಲ್ಲ, ಆ ರೀತಿಯಾದಂತಹ ಕೆಲವು ವಿಚಾರಗಳೊಂದಿಗೆ ಫೀಸ್ ಕಟ್ಟೋಕ್ಕೆ ಹಣ ಇಲ್ಲ, ಅದೇ ರೀತಿಯಾದಂತಹ ಬೇರೆ ಕಾರಣಕ್ಕೋಸ್ಕರ ಏನು ಮಾಡ್ತಾರೆ, ತುಂಬ ಜನರು ಎಜುಕೇಷನ್ ನಿಲ್ಲಿಸ್ಬಿಟ್ಟು ಅವರು ಬೇರೆ ಕೆಲಸಕ್ಕೆ ಹೋಗ್ತಾರೆ. ಆದರೆ ಇಲ್ಲಿ ಬೇರೆ ಕೆಲಸಕ್ಕೆ ಹೋಗೋದರಿಂದ ಯಾವುದೇ ಯೂಸ್ ಇಲ್ಲ. ಯಾಕಂದರೆ ನಿಮಗೆ ದುಡ್ಡು ಮಾಡ್ಬೋದು ಅಷ್ಟೇ, ಬೇರೆ ಏನಿಲ್ಲ. ನಿಮಗೆ ನಾಲೆಜ್ ಇಂಪ್ರೂವ್ಮೆಂಟ್ ಆಗಬೇಕು, ನೀವು ಎಜುಕೇಷನಲ್ಲಿ ಕಂಟಿನ್ಯೂ ಆಗಬೇಕು ಅಂತ ಹೇಳಿ ಸ್ಕೂಲು ಕಾಲೇಜಿಗೆ ಹೋಗಿಬಿಟ್ಟು ಏನು ಎಜುಕೇಷನ್ ಕಂಟಿನ್ಯೂ ಮಾಡಬೇಕಂತ ಇಲ್ಲ. ಆದರೆ ನಾನು ನಿಮ್ಗೆ ಒಂದು ಸಿಂಪಲ್ ಆಗಿರೋ ಒಂದು ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ. ಏನು ಗೊತ್ತಾ, ನಾನೀಗ ನಿಮಗೆ ಒಂದು ಆ್ಯಪ್ ಬಗ್ಗೆ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ. ಅದು ನಿಮಗೆ 5D ಪ್ಲ್ಯಾನರ್ ಅನ್ನೋ ಒಂದು ಸಾಫ್ಟ್ವೇರ್. ಅಂದರೆ ನಿಮಗೆ ಅದನ್ನು ನಿಮಗೆ ಕಂಪ್ಯೂಟ್ರಲ್ಲಿ ಯೂಸ್ ಮಾಡ್ಬೋದು, ಲ್ಯಾಪ್ಟಾಪಲ್ಲಿ ಯೂಸ್ ಮಾಡ್ಬೋದು. ನಾನು ನಿಮಗೆ ಹೇಳ್ತಾ ಇರೋದು ಮೊಬೈಲ್ನಲ್ಲಿ ಯೂಸ್ ಮಾಡಿಬಿಟ್ಟು ದುಡ್ಡು ಮಾಡುವಂತಹ ಒಂದು ಸಿಂಪಲ್ ಟಿಪ್ಸ್ ನಿಮಗೆ ಹೇಳ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ಕಾಮನ್ ಆಗಿ ನಿಮಗೆ ಎಲ್ಲ ರೀತಿಯ ದುಡ್ಡು ಮಾಡಬೇಕಂತ ಉದ್ದೇಶದಿಂದ ಇದು ಮಾಡಬೇಡಿ. ಯಾಕಂತ ಹೇಳಿದರೆ ಇದು ನಿಮಗೆ ಸ್ಪೆಷಲ್ ಆಗಿ ಸ್ವಲ್ಪ ನಾಲೆಜ್ ಇಂಪ್ರೂವ್ಮೆಂಟ್ ಮಾಡುವಂತಹ ಒಂದು ಆ್ಯಪ್ ಆಗಿದೆ. ಯಾಕೆಂದರೆ ನಿಮಗೆ ಸಿವಿಲ್ ಡಿಸೈನಿಂಗ್ ಡಿಪಾರ್ಟ್ಮೆಂಟಲ್ಲಿ ಬಂದಂತಹ ಒಂದು ಸಾಫ್ಟ್ವೇರ್ ಆಗಿದೆ. ಸಾಫ್ಟ್ವೇರ್ ಅಂತ ಹೇಳಿದರೆ ಮೊಬೈಲ್ನಲ್ಲಿ ಆ್ಯಪ್ ಆಗಿದೆ, ಅದೇ ಕಂಪ್ಯೂಟರಲ್ಲಿ ಸಾಫ್ಟ್ವೇರ್ ತುಂಬ ರೀತಿಯಾದಂತಹ ಅದರಲ್ಲಿ ಇದೆ. ಅದರಲ್ಲಿ ನಾನು ನಿಮಗೆ ಸ್ಪೆಷಲಾಗಿ ತೋರಿಸುವಂತಹ 5D ಪ್ಲ್ಯಾನರ್. ಇದರಲ್ಲಿ ನಿಮಗೆ ಬೇರೆ ಬೇರೆ ರೀತಿಯಾದಂತಹ ವಿವಿಧ ರೀತಿಯಾದಂತಹ ಸ್ಪೆಷಾಲಿಟಿಗಳು ಬರುತ್ತೆ. ಅಂತ ಹೇಳಿದರೆ ನಿಮಗೆ ಅದರಲ್ಲಿ ಇಂಟೀರಿಯರ್ ಬರುತ್ತೆ, ಔಟೀರಿಯರ್ ಬರುತ್ತೆ, ಅದೇ ರೀತಿಯಾದಂತಹ ತುಂಬ ರೀತಿಯಾದಂತಹ ಸ್ಪೆಷಲ್ ಡಿಸೈನಿಂಗ್ ಮಾಡ್ಬೋದು ಆ ಆ್ಯಪ್ನಲ್ಲಿ. ಆ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ತೋರಿಸ್ತೇನೆ ಯಾವ ರೀತಿಯಾಗಿ ಡಿಸೈನಿಂಗ್ ಮಾಡ್ಬೋದು ಅಂತೇಳಿ. ಆಮೇಲೆ ಅದಕ್ಕೆ ನೀವು ಯಾವ ಥರ ಡಿಸೈನಿಂಗ್ ಮಾಡಬೇಕಂತ ಹೇಳಿ ನಿಮಗೆ ಯೂಟ್ಯೂಬಲ್ಲಿ ನಿಮಗೆ ಲಿಂಕ್ ಹಾಕ್ಕೊಡ್ತೇನೆ. ಅದರಲ್ಲಿ ನೀವು ನೋಡಿ. ಇಲ್ಲಾಂದರೆ ನಿಮಗೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ 5D ಪ್ಲ್ಯಾನರ್ ಹೌ ಟು ಡ್ರಾ. ಈ ಥರ ಮಾಡಿದ್ರು ಕೂಡ ನಿಮಗೆ ಯಾವುದಾರದ್ದು ಒಂದೊಂದಾಗಿ ಬಿಡಿಸಿ ನಿಮಗೆ ಎಕ್ಸ್ಪ್ಲೈನ್ ಮಾಡಬೇಕು ಅಂತೇಳಿ ಇದೆ. ಆದರೆ ತುಂಬ ಏನು ಎಕ್ಸ್ಪ್ಲೈನ್ ಮಾಡಲ್ಲ, ಸಿಂಪಲ್ಲಾಗಿ ಎಕ್ಸ್ಪ್ಲೈನ್ ಮಾಡಿಕೊಡ್ತಾ ಇದ್ದೀನಿ ನೋಡಿ. ಹಾಗೂ ನಮ್ಮ ಚಾನಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಲೇಬೇಕು. ಯಾಕಂತ ಹೇಳಿದರೆ ನೀವು ಈ ಥರ ಸಬ್ಸ್ಕ್ರೈಬ್ ಆಗೋದರಿಂದ ನಮಗೆ ನೆಕ್ಸ್ಟ್ ಬೇರೆ ವೀಡಿಯೋಗಳು ಅಪ್ಲೋಡ್ ಮಾಡೋಕ್ಕೆ ಆಗುತ್ತೆ. ಯಾಕೆಂತ ಹೇಳಿದರೆ ನಿಮಗೆ ನೆಕ್ಸ್ಟ್ ಇದೇ ರೀತಿಯಾದಂತಹ ಸಾಮಾಜಿಕವಾದಂತಹ ಈ ಹೊರಗಡೆ ಬರುವಂಥ ಸೋಷಿಯಲ್ ವರ್ಕ್ಸ್ ಈ ಥರ ತುಂಬ ಜನ ಮಾಡ್ತಾ ಇದ್ದಾರೆ. ಆದರೆ ನಾವು ಸೋಷಿಯಲ್ ವರ್ಕ್ಸ್ ಅಂತ ಇಲ್ಲಿ ಮಾಡ್ತಾ ಇರೋದಲ್ಲ, ಜನರಿಗೆ ಒಂದು ವಿಷಯದ ಬಗ್ಗೆ ಅರಿವು ಮೂಡಿಸ್ಬೇಕಂತ ಹೇಳಿ ಈ ಥರ ನಾನು ಚಾನಲ್ ಮಾಡಿಬಿಟ್ಟು ನಿಮಗೆ ಈ ಥರ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ. ಹೌದು ಫ್ರೆಂಡ್ಸ್, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಚಾನಲ್ ಸಬ್ಸ್ಕ್ರೈಬ್ ಆಗಬೇಕು ಮರಿಬೇಡಿ, ಹಾಗೂ ಲೈಕ್ ಮಾಡಿ. ಎಸ್ ಫ್ರೆಂಡ್ಸ್, ಈಗ ನಿಮ್ಮ ಮೊಬೈಲ್ ತೊಗೊಂಡ್ಬಿಟ್ಟು ನಿಮ್ಮ ಮೊಬೈಲಿಂದ ಪ್ಲೇಸ್ಟೋರ್ ಆ್ಯಪ್ ಓಪನ್ ಮಾಡಿಬಿಟ್ಟು ಸರ್ಚ್ ಆಪ್ಷನಲ್ಲಿ 5D ಪ್ಲ್ಯಾನರ್ ಅಂತ ಹೊಡಿಬೇಕು. 5D ಪ್ಲ್ಯಾನರ್ ಅಂತ ಹೊಡಿದ ಮೇಲೆ ಈಗ ಸ್ಟಾರ್ಟಿಂಗಲ್ಲೇ ಬರುತ್ತೆ 5D ಪ್ಲ್ಯಾನರ್ ಓಪನ್ ಮಾಡಿಬಿಟ್ರೆ ಈ ಥರ ಒಂದು ಆ್ಯಪ್ ಸಿಗುತ್ತೆ. ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ನಿಮಗೆ ಹೇಳ್ತಾ ಇರೋದು. 146 MB ಇರುವಂತಹ ಒಂದು ಆ್ಯಪ್ ಆಗಿದೆ. ಚೆನ್ನಾಗಿದೆ ಆ್ಯಪ್. ಇದರಲ್ಲಿ ಬರುವಂತಹ ಸಿಸ್ಟಮ್ಯಾಟಿಕ್ ಐಟಮ್ಸು, ಇದರಲ್ಲಿ ತುಂಬ ಆಕ್ಸೆಸರೀಸ್ ಆಪ್ಷನ್ಸ್ ಬರುತ್ತೆ. ಯಾವ ಥರ ಹೋಮ್ ಬಿಲ್ಟ್ ಮಾಡ್ಬೋದು, ಯಾವ ಥರ ಹೋಮ್ಗೆ ಡಿಸೈನಿಂಗ್ ಮಾಡ್ಬೋದು, ಇಂಟೀರಿಯರ್ ಮತ್ತು ಔಟೀರಿಯರ್, ನಿಮಗೆ ನಿಮ್ಮ ಡ್ರೀಮ್ ಪ್ಲ್ಯಾನ್ ಪ್ರಕಾರ ಯಾವ ಥರ ಬೇಕು ಮನೆ, ಅದೇ ರೀತಿಯಾದಂತಹ ಎಲ್ಲ ಪ್ರಿಂಟೆಡ್ ಇದ್ರೆ ನಿಮಗೆ ಮಾಡ್ಬೋದು. ಈಗ ನಾನು ನಿಮಗೆ ಇದರಲ್ಲಿ ತೋರಿಸ್ತಿದ್ದೆ ನೋಡಿ. ಈ ಥರ ಪ್ಲ್ಯಾನ್ ಯುವರ್ ಡ್ರೀಮ್ ಹೋಮ್ ವಿತ್ ಎನಿ ಸ್ಪೆಷಲ್ ಸ್ಕಿಲ್ಸ್, ಆಮೇಲೆ ರಿಯಲೈಸ್ 2D ಆ್ಯಂಡ್ 3D ಹೋಮ್ ಡಿಸೈನಿಂಗ್, ಪಾರ್ಟಿಸಿಪೇಟ್ ಡಿಸೈನ್ ಬ್ಯಾಟಲ್ಸ್, ಈ ಥರ ಒಂದೊಂದು ಆಪ್ಷನ್ ಕೊಡ್ತಾರೆ. ಬ್ಯಾಟಲ್ಸ್ ಬರುತ್ತೆ, ಯಾವುದು ನೀವು ವೋಟಿಂಗ್ಸ್ ಮಾಡಿ ಸೆಲೆಕ್ಟ್ ಮಾಡುವಂಥದ್ದು. ಕಸ್ಟಮೈಸ್ ಎವ್ರಿ ಡೀಟೇಲ್ಸ್, ರೂಮ್ ಆ್ಯಂಡ್ ಫ್ಲೋರ್ ಪ್ಲ್ಯಾನರ್, ಡೆಕೋರೇಟ್ ಎ ರೂಮ್ ಎ ಡಿಫ್ರೆಂಟ್ ಸ್ಟೈಲ್ಸ್, ಕ್ರಿಯೇಟ್ ಎ ಹೌಸ್ ಆ್ಯಂಡ್ ಯೂಸ್ ಇಟ್ ಫಾರ್ ರಿಯಲ್ ಕನ್ಸ್ಟ್ರಕ್ಷನ್ಸ್. ಈ ಥರ ತುಂಬ ಆಪ್ಷನ್ಸ್ ಬರುತ್ತೆ. ಯಾವ್ದು ಬೇಕು ನಿಮಗೆ ಡ್ರೀಮ್ ಪ್ಲ್ಯಾನ್ ಪ್ರಕಾರ ನಿಮಗೆ ಮಾಡ್ಬೋದು. ಈ ಥರದ ನಿಮಗೆ ಆಪ್ಷನ್ ತುಂಬ ಬರುತ್ತೆ ನೋಡಿ ಇದರಲ್ಲಿ. ನಾನೀಗ ನಿಮಗೆ ಆ್ಯಪ್ ಆಲ್ರೆಡಿ ಡೌನ್ಲೋಡ್ ಮಾಡ್ಕೊತೀನಿ. ನೀವು ಡೌನ್ಲೋಡ್ ಮಾಡಿ ಈ ಥರ ಈಗ ನಾನು ಓಪನ್ ಮಾಡಿ ತೋರಿಸ್ತೇನೆ ಯಾವ ರೀತಿಯಾಗಿ. ನೀವು ಒಂದೊಂದು ಡ್ರೀಮ್ ಇರುತ್ತೆ, ನಿಮ್ಮ ಮನೆ ಕಟ್ಟಬೇಕು, ಮನೆಗೆ ಯಾವ ಥರ ಡಿಸೈನಿಂಗ್ ಬೇಕು ಅಂತೇಳಿ. ಅಷ್ಟೇ ಮಾತ್ರ ಅಲ್ಲ, ಈ ಡಿಸೈನ್ ಮಾಡಿಬಿಟ್ಟು ನಿಮಗೆ ಇಂಜಿನಿಯರ್ಸ್ ಕೊಟ್ಟರೆ ಇದರಲ್ಲಿ ನಿಮಗೆ ದುಡ್ಡು ಮಾಡ್ಬೋದು. ಕಾಮನ್ ಆಗಿ ಎಲ್ರಿಗೆ ನಾಲೆಜು ಬೇಕು, ದುಡ್ಡು ಬೇಕು, ಆ ಥರದ್ದು ಯಾವ ಥರ ಸಾಫ್ಟ್ವೇರ್ ನೋಡ್ತಾರೆ. ಆದರೆ ಇದೀಗ ಒಂದು ಸಿವಿಲ್ ಡಿಸೈನ್ ಡಿಪಾರ್ಟ್ಮೆಂಟ್ ಬಂದಂತಹ ಒಂದು ಆ್ಯಪ್ ಆಗಿದೆ. ನಾನು ಆಲ್ರೆಡಿ ಈಗ ಇದೊಂದು ಕೋರ್ಸ್ ಮಾಡ್ತಾಯಿದ್ದೀನಿ. ಆ ಕೋರ್ಸಲ್ಲಿ ಅವರು ಹೇಳಿಕೊಟ್ಟಂತಹ ಸಜೆಷನ್ ಅಷ್ಟೇ. ಆ ಸಜೆಷನ್ ನಿಮಗೆ ಶೇರ್ ಮಾಡ್ತಾಯಿದ್ದೇನೆ ಅಷ್ಟೇ. ನಾವು ಶೇರ್ ಮಾಡಿದ್ರೆ ನಿಮಗೂ ಏನಾದರೂ ಒಂದು ಹೆಲ್ಪ್ ಆಗ್ಬೋದು ಅಂತೇಳಿ. ಈಗ ನೋಡಿ, ನಾನೊಂದು ಆಲ್ರೆಡಿ ಪ್ರಾಜೆಕ್ಟ್ಸ್ ಎಲ್ಲ ಮಾಡಿದ್ದೀನಿ ನೋಡಿ. ಸ್ವಲ್ಪ ಲೋಡಿಂಗ್ ಆಪ್ಷನ್ ತಗೋತೀರಿ. ಯಾಕಂತ ಹೇಳಿದರೆ ಇದರಲ್ಲಿ ಸಿಸ್ಟಮ್ ತುಂಬ ಇದೆ. ಈ PC ಗೆ ಯಾವ ಥರ ನಿಮಗೆ ಟೈಮ್ ತಗೋತೆ ಅದೇ ರೀತಿಯಾದಂಥ ತುಂಬ ಟೈಮ್ ತಗೋತೆ ನೋಡಿ. ಈಗ ಲೋಡಿಂಗ್ ಆಯಿತು ನೋಡಿ. ಇದೆಲ್ಲ ನಾನು ಆಲ್ರೆಡಿ ಮಾಡಿದಂತಹ ಪ್ರಾಜೆಕ್ಟ್ಸ್ ಇದೆಲ್ಲ ನಾನು ಪ್ರಾಜೆಕ್ಟ್ ರೆಡಿ ಮಾಡಿದ್ದೀನಿ ನೋಡಿ. ಒಂದು ಈಗ ರೆಡಿ ಮಾಡಿದ್ದು ನಿಮಗೆ ತೋರಿಸ್ತೇನೆ ಯಾವ ರೀತಿಯಾಗಿದೆ ಅಂತೇಳಿ. ಈ ರೀತಿಯಾದಂತಹ ಆಪ್ಷನ್ಸ್ ಬರುತ್ತೆ, 2D 3D ಆಪ್ಷನ್. ಈಗ ಇದು 2D ಆಪ್ಷನಲ್ಲಿದೆ. ಇದು ರೂಮ್ ಪ್ಲ್ಯಾನಿಂಗ್ಸ್, ಕಿಚನ್, ಆ ಥರ ರೂಮ್ಮೇಟ್ಸ್, ನಿಮಗೆ ಯಾವ ಥರ ಬೇಕೋ ಆ ಥರ ಬೇಕು ಡಿಸೈನ್ ಮಾಡ್ಬೋದು. ಅದನ್ನು ನಿಮಗೆ 3Dಗೆ ವರ್ಗಾಯಿಸಿದರೆ ನಿಮಗೆ ಹೋಮ್ ಇದ್ದು ಸ್ಕೆಚ್ ನಿಮ್ಮ ಕೈಗೆ ಸಿಗುತ್ತೆ ನೋಡಿ. ಯಾವ ರೀತಿ ಬೇಕಂತ ಹೇಳಿದರೆ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಂಡು ನಿಮ್ಮ ಮನೆ ಕಟ್ಟಲಿಕ್ಕೆ ಇಂಜಿನಿಯರ್ಸ್ಗೆ ಕೊಡ್ಬೋದು.
ಯಾಕಂದರೆ ಈಗಿನ ಕಾಲದಲ್ಲಿ ಮಾಡಲ್ಸ್ ಏನು ಮಾಡ್ತಾರೆ, ಇಂಜಿನಿಯರ್ಸ್ಗೆ ಬೇಕಾದ ಸ್ಟೈಲಲ್ಲೇ ಮಾಡ್ತಾರೆ. ನಮಗೆ ಯಾವ ಸ್ಟೈಲ್ ಬೇಕೋ ಅದನ್ನು ಅವರು ಮಾಡ್ಕೊಡಲ್ಲ. ನೀವು ಈ ಥರ ನಿಮಗೆ ರೆಡಿ ಮಾಡ್ಕೊಂಡು ನಿಮಗೆ ಅವ್ರಿಗೆ ಕೊಟ್ಬಿಟ್ರೆ ಅವ್ರಿಗೂ ಈಸಿ ಆಗುತ್ತೆ, ನಿಮಗೂ ದುಡ್ಡು ಉಳಿಯುತ್ತೆ ಸ್ವಲ್ಪ. ಆ ರೀತಿಯಾಗಿ ಹೇಳ್ತಾ ಇದ್ದೀನಿ ನೋಡಿ. ಇಷ್ಟೇ ಮಾತ್ರ ಅಲ್ಲ, ಇದರಲ್ಲಿ ತುಂಬ ಆಪ್ಷನ್ಸ್ ಬರುತ್ತೆ ನೋಡಿ. ಈ ರೀತಿಯಾಗಿ ನಿಮಗೆ ವಿಂಡೋಸ್ ಆಪ್ಷನ್ ಬರುತ್ತೆ, ಅದೇ ರೀತಿಗೆ ಆರ್ಚ್ ಆಪ್ಷನ್ ಬರುತ್ತೆ, ಡೋರ್ಸು, ಪಾರ್ಟಿಸ್ಪೇಟ್ಸು, ಸೋಫಾಸು ಎಲ್ಲ ಬರುತ್ತೆ ನೋಡಿ. ಸೋಫಾ ಆಪ್ಷನ್ಸ್ ಎಲ್ಲ ಬರುತ್ತೆ. ಸೋಫಾಸ್ ದೊಡ್ಡದು, ಕಾರ್ನರು, ಯಾವ ಥರ ಯಾವ್ದು ಬೇಕೋ ಅದು ನೋಡಿ. ಟೇಬಲ್ಸ್ ಬೇಕಾ ಟೇಬಲ್ಸ್ ಬೇಕು, ಎಲ್ಲ ರೀತಿಯಾದಂಥ ಫರ್ನಿಚರ್ಸ್ ಇದರಲ್ಲಿ ಸೆಟ್ ಮಾಡ್ಕೊಬೋದು. ನಾನು ಆಲ್ರೆಡಿ ಎಲ್ಲ ಸೆಟ್ ಮಾಡ್ಕೊಂಡಿದ್ದೀನಿ ಒಳಗಡೆ ನೋಡಿ. ನಮಗೆ ಯಾವುದು ಫಿನಿಶಿಂಗ್ ಒಂದು ರೀತಿ ಮನೆ ರೆಡಿ ಮಾಡಿಬಿಟ್ಟು ನಂತರ ನಿಮಗೆ ಇಂಜಿನಿಯರ್ಸ್ಗೆ ಕೊಟ್ಬಿಡ್ಬೋದು. ನಿಮಗೆ ಇದು ಸಿಂಪಲ್ ಈಸಿ ಆಗುತ್ತೆ ಅಂತ ಹೇಳಿ ನಾನು ಕೊಡ್ತಾ ಇರೋದು ನೋಡಿ. ಹೊಸ ಪ್ರಿಂಟ್ ಮಾಡಬೇಕಂತ ಹೇಳಿದರೆ ನಿಮಗೆ ಪ್ರಾಜೆಕ್ಟ್ ಆಪ್ಷನ್ಗೆ ಹೋಗ್ಬಿಟ್ಟು ನಾನೀಗ ಜಸ್ಟ್ ನಿಮಗೆ ಜೋಡಿಸಿ ಮತ್ತೆ ಹೇಳ್ಕೊಡ್ತಿದ್ದೇನೆ. ಆದರೆ ಕಂಪ್ಲೀಟಾಗಿ ನಿಮ್ಗೆ ಕಲಿಬೇಕಂದ್ರೆ ಯೂಟ್ಯೂಬಲ್ಲಿ ನಿಮಗೆ ಹೊಡೆದ್ರೆ ಸಾಕಾಗುತ್ತೆ. ಯೂಟ್ಯೂಬಲ್ಲಿ 5D ಪ್ಲಾನರ್ ಬ್ಲೂ ಪ್ರಿಂಟ್ ರೆಡಿ ಮಾಡೋದು ಅಂತ ಹೇಳಿದರೆ ಅವರು ತೋರಿಸ್ಕೊಡ್ತಾರೆ. ಈಗ ನೋಡಿ, ಈಗ ಆಲ್ರೆಡಿ ಕೊಡ್ತಾರೆ ನಮಗೆ. ಆ್ಯಡ್ ಮಾಡ್ಕೋಬೇಕು, ಯಾವ ಥರ ಬೇಕು ರೂಮ್ ಆ ಥರ ಆ್ಯಡ್ ಮಾಡ್ಕೊಂಡ್ಬಿಟ್ರೆ ನಿಮಗೆ ಈ ಥರ 3D ಆಪ್ಷನ್ ತೊಗೊಂಡ್ರೆ ಅದರ ರೂಮ್ ರೆಡಿ ಆಗುತ್ತೆ. ಪ್ರತಿ ನಿಮಗೆ ವಾಲ್ ಚೇಂಜ್ ಮಾಡ್ಬೋದು, ಟೈಲ್ಸ್ ಚೇಂಜ್ ಮಾಡ್ಬೋದು, ಅದೇ ರೀತಿಯಾದಂತಹ ಅದರಲ್ಲಿ ಬರುವಂತಹ ಪ್ರತಿಯೊಂದು ಐಟಮನ್ನು ನಿಮಗೆ ಸಿಸ್ಟಮ್ಯಾಟಿಕ್ ಆಗಿ ಚೇಂಜ್ ಮಾಡ್ಬೋದು. ಆಮೇಲೆ ಇದೇ ರೀತಿಯಾದಂಥ ಕುಕಿಂಗ್ ರೈಟ್ಸ್ ಬರುತ್ತೆ ನಿಮಗೆ, ಅದೇ ರೀತಿಯಾದಂತಹ ತುಂಬ ಆಪ್ಷನ್ಸ್ ಬರುತ್ತೆ ನೋಡಿ. ಎಲ್ಲ ನಿಮಗೆ ಟ್ರೈ ಮಾಡಿದರೆ ನಿಮಗೆ ಚೆನ್ನಾಗಿರುತ್ತೆ. ಇದು ನಿಮಗೆ ವಿಡಿಯೋ ಯೂಸ್ ಆಗಿದೆ ಅಂತ ತಿಳ್ಕೊತೇನೆ. ಇದೇ ರೀತಿಯಾದಂತಹ ಎಲ್ಲ ವೀಡಿಯೋಗಳು ನಾನು ಮಾಡ್ತಾಯಿದ್ದೇನೆ. ಆದರೆ ನಿಮಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು. ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಥ್ಯಾಂಕ್ ಯು. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮನ್ನು ಕಾಣೋಣ.